ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಗುರುವಿನ ಬಳಿಗೆ ಹೋಗಿ ಸತ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡಬೇಕು, ಪ್ರಶ್ನೆಯನ್ನು ಮಾಡಬೇಕು, ಗುರುವಿನ ಸೇವೆ ಮಾಡಿ ಜ್ಞಾನವನ್ನು ತಿಳಿ ಅಂತಾನೆ. ಈಗಿನ ಶ್ಲೋಕ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 35ನೇ ಶ್ಲೋಕ. ಯಜ್ಞಾತ್ವಾನ ಪುನರ್ಮೋಹಮೇವಂ ಯಾಸ್ಯಸಿ ಪಾಂಡವ ಏನ ಭೂತಾನ್ಯಶೇಷೇಣ ದಕ್ಷಸ್ಯ ಆತ್ಮನ್ಯೇತೋಮಹಿ. ಈ ಶ್ಲೋಕದ ಅರ್ಥ, ಹೇ ಅರ್ಜುನ, ಸಾಕ್ಷಾತ್ಕಾರ ಪಡೆದ ಆತ್ಮನಿಂದ ನಿಜವಾದ ಜ್ಞಾನವನ್ನು ನೀನು ಪಡೆದರೆ ಮತ್ತೆ ಇಂತಹ ಮೋಹಕ್ಕೆ ಎಂದೂ ಸಿಲುಕೋದಿಲ್ಲ. ಯಾಕೆಂದರೆ ಜ್ಞಾನವು ಲಭ್ಯವಾದಾಗ ಎಲ್ಲ ಜೀವಿಗಳು ಪರಮಾತ್ಮನ ಅಂಶವಾಗಿರುತ್ತದೆ, ಎಲ್ಲವನ್ನು ನನ್ನಲ್ಲಿಯೇ ನೋಡುವೆ ಅಂತಾನೆ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಒಮ್ಮೆ ತತ್ವದರ್ಶಿಗಳಿಂದ ಜ್ಞಾನವನ್ನು ಪಡೆದರೆ ಮುಂದೆ ಮೋಹಕ್ಕೆ ಅವಕಾಶವಿರೋದಿಲ್ಲ. ಇಲ್ಲಿ ಅರ್ಜುನನನ್ನು ಕಾಡುತ್ತಿರೋದು ಜ್ಞಾನವನ್ನು ಮುಚ್ಚಿರುವ ಮೋಹದ ಪರದೆ. ಅದಕ್ಕಾಗಿ ಇಲ್ಲಿ ಶ್ರೀಕೃಷ್ಣ ಅರ್ಜುನನನ್ನು ಪಾಂಡವ ಅಂತ ಹೇಳ್ತಾನೆ. ಯಾಕೆಂದರೆ ಪಾಂಡವ ಅಂದರೆ ಪಂಡಿತ, ಜ್ಞಾನ ರಾಶಿಯನ್ನು ಪಡೆದವ. ಇನ್ನು ಪಾಂಡು ಅಂದರೆ ಬಿಳಿ ಬಣ್ಣ. ಇದು ಸಾತ್ವಿಕತೆಯ ಸಂಕೇತ. ಅಂದರೆ ನೀನು ಸ್ವಯಂ ಜ್ಞಾನಿ ಮತ್ತು ಸಾತ್ವಿಕ ಅಂತ ಸೂಚಿಸೋದಕ್ಕೆ ಇಲ್ಲಿ ಶ್ರೀಕೃಷ್ಣ ಅರ್ಜುನನನ್ನು ಪಾಂಡವ ಅಂತಾನೆ. ಒಮ್ಮೆ ಸತ್ಯದ ಅರಿವು ಬಂದರೆ ಅದರಿಂದ ಮೋಹದ ಪಾಶ ಕಳಚಿ ಹೋಗುತ್ತೆ, ಅದು ಪುನಃ ಬರೋದಿಲ್ಲ. ಈ ಸ್ಥಿತಿಯಲ್ಲಿ ಸಮಸ್ತ ಜೀವಜಾತವು ಆತ್ಮನಲ್ಲಿ ಆಶ್ರಿತವಾಗಿ ಎಲ್ಲದಕ್ಕೂ ನಿಯಾಮಕ ಶಕ್ತಿ ಭಗವಂತ ಎನ್ನುವ ಪ್ರಜ್ಞೆ ಜಾಗೃತವಾಗುತ್ತೆ. ಇದರಿಂದ ಎಲ್ಲ ಗೊಂದಲವೂ ಮರೆಯಾಗುತ್ತೆ. ಸ್ವಾರ್ಥ, ದುಃಖ, ಅಸೂಯೆ ಎಲ್ಲವೂ ಹೋಗಿ ಸ್ಥಿತಿ ಪ್ರಜ್ಞೆ ಮೂಡುತ್ತೆ. ಭಗವಂತನು ಅಣುವೊಳಗೆ ಅಣುವಾಗಿ ಎಲ್ಲರೊಳಗೆಯೂ ಬಿಂಬರೂಪನಾಗಿ ತುಂಬಿದ್ದಾನೆ. ಅವನ ಇಚ್ಛೆಯಂತೆಯೇ ಎಲ್ಲವೂ ನಡೆಯುತ್ತೆ ಅನ್ನೋ ಸತ್ಯ ತಿಳಿಯುತ್ತೆ. ಭಗವಂತನಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಂಡವನಿಗೆ ಜೀವನದಲ್ಲಿ ಎಂದೂ ಯಾವುದರ ಭಯವಿರೋದಿಲ್ಲ. ಎಲ್ಲ ವಿಧವಾಗಿರುವ ಕರ್ಮಗಳು ಕೊನೆಗೆ ಜ್ಞಾನದಲ್ಲಿ ಪರಿಸಮಾಪ್ತಿಯಾಗುತ್ತೆ. ಅದನ್ನು ಯಜ್ಞ ದೃಷ್ಟಿಯಿಂದ ಮಾಡುವುದನ್ನು ಕಲಿತರೆ ಒಂದು ಸಲ ಆ ಜ್ಞಾನ ನಮಗೆ ಬಂದರೆ ಪುನಃ ಆ ಜ್ಞಾನ ದೂರ ಆಗೋದಿಲ್ಲ. ಬಂದ ಜ್ಞಾನ ಎಂದೆಂದಿಗೂ ನಮ್ಮದಾಗಿರುತ್ತೆ. ಈ ಜ್ಞಾನದಿಂದ ಎಲ್ಲ ಭೂತಗಳನ್ನು ಆತ್ಮನಲ್ಲಿ ನೋಡುವೆ ಎನ್ನುತ್ತಾನೆ ಶ್ರೀಕೃಷ್ಣ. ಆತ್ಮನಲ್ಲಿ ಎಂದರೆ ನನ್ನಲ್ಲಿ ಅಂತ ತಿಳಿ ಅಂತಾನೆ. ಜ್ಞಾನದಿಂದ ಕರ್ಮ ಮಾಡಬೇಕು, ತತ್ವಜ್ಞಾನಿಗಳಿಂದ ಜ್ಞಾನಗಳಿಂದ ಜ್ಞಾನ ಪಡಿಬೇಕು. ಅದರಿಂದ ಮೋಕ್ಷ ಸಾಧ್ಯ ಎನ್ನುವ ವಿಚಾರ ತಿಳಿಯುತ್ತೆ. ಆದರೆ ಈ ವಿಷಯ ತಿಳಿಯುವ ಮೊದಲು ಸಾಕಷ್ಟು ಪಾಪ ಕರ್ಮಗಳನ್ನು ಮಾಡಿದ ಪಾಪಿಗಳ ಗತಿ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕಾಗಿ ಭಯಪಡುವ ಅಗತ್ಯವಿಲ್ಲ. ಈ ವಿಚಾರವಾಗಿ ಶ್ರೀಕೃಷ್ಣ ಭರವಸೆಯ ಮಾತುಗಳನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.